ದಾನ. ಇವತ್ತು ನಾವು ಸ್ಟೇಜ್ನಲ್ಲಿ ಎರಡು ಜನಕ್ಕೆ ದಾನ ಕೊಟ್ಟಿದ್ದೀವಿ. ನಾನು ದಾನ ಅನ್ನು ಖಂಡಿತವಾಗಿ ಹೇಳಲ್ಲ. ನಮ್ಮ ತಲೆಯಲ್ಲಿ ಏನಿದೆ, ನಮ್ಮಲ್ಲಿ ಇದೆ, ಇನ್ನೊಬ್ಬರು ಕೊಡ್ತೀವಿ. ನಾವು ಜಾಸ್ತಿ ಸಂಪಾದನೆ ಮಾಡಿದ್ದೀವಿ, ಇನ್ನೊಬ್ಬರು ಕೊಡ್ತೀವಿ. ಅವರಲ್ಲಿ ಮನೆ ಇಲ್ಲ, ನಾವು ಮನೆ ಕೊಡ್ತೀವಿ. ಜನರಲ್ಲಿ ಇಲ್ಲಿರುವ ಕೆಲವು ಜನಕ್ಕೆ ಆ ಥರ ಭಾವನೆ ಇರಬಹುದು, ಇನ್ಕ್ಲೂಡಿಂಗ್ ಮೀ. ಬಟ್ ಬುದ್ಧರವರು ಹೇಳುವುದು, ಯಾಕೆ ದಾನ ಅನ್ನೊಂದು ಕೊಡಬೇಕು? ವೈ ಶುಡ್ ವಿ ಗಿವ್ ದಾನ? ಇದು ಪಣ್ಯ ಅನ್ನೊಂದು ಪಾಳಿ ಲ್ಯಾಂಗ್ವೇಜ್ನಲ್ಲಿ ಬುದ್ಧರವರು ಬರೆಯುವಾಗ ಒಂದೊಂದು ಮನುಷ್ಯ ಕೂಡ ಪಣ್ಯ ಅನ್ನೊಂದು ಸ್ಟೇಜಿಗೆ ರೀಚ್ ಆಗಬೇಕು ಅಂತ ಬರೀತಾರೆ. ಅದನ್ನಲ್ಲಿ ಪಾರ್ಮೀನ್ ಒಂದು ಎಕ್ಸ್ಪ್ಲೈನ್ ಮಾಡ್ತಾರೆ. ಪಾರ್ಮೀನ ಏನು? ಒಂದೊಂದು ಮನುಷ್ಯ ಕೂಡ ಅವ ಇನ್ನೊಂದು ಜನ್ಮದಲ್ಲಿ ಹುಟ್ಟಬಾರದು, ಇದೇ ಜನ್ಮದಲ್ಲಿ ಅವನ ಲೈಫ್ ಫಿನಿಷ್ ಆಗಬೇಕನ್ನ ಅವನಲ್ಲಿ 10 ಪಾರ್ಮಿ ಕಲ್ಟಿವೇಟ್ ಮಾಡಬೇಕನ್ನು. ಅದರಲ್ಲಿ ಫಸ್ಟ್ ಪಾರ್ಮಿ ಭಾಳ ಇಂಪಾರ್ಟೆಂಟ್. ಪಾರ್ಮಿನ ಒಂದು ಗುಣಲಕ್ಷಣ ಅಂತ ಹೇಳ್ಬೋದು. ಫಸ್ಟ್ ಪಾರ್ಮಿ ನಮ್ಮಲ್ಲಿ ಇರಬೇಕಾಗಿದ್ದ ಪಾರ್ಮಿ ದಾನ. ಯಾಕೆ ದಾನ ಕೊಡ್ತೀವಿ? ನಾವು ಯಾವಾಗಲೂ ಸ್ವಲ್ಪ ಜಾಸ್ತಿ ಓದಿದ ಮೇಲೆ, ಜಾಸ್ತಿ ಸಂಪಾದನೆ ಮಾಡಿದ ಮೇಲೆ, ಜಾಸ್ತಿ ಪವರ್ ಬಂದ ಮೇಲೆ ನಾನು ಮಾತ್ರ ತಲೆಯೊಳಗಡೆ ಒಂದು ಅಹಂಕಾರ ಬರ್ತದೆ. ಬಹುಶಃ ಅದಕ್ಕೆ ತಮ್ಮಲ್ಲಿ ಅಧ್ಯಕ್ಷರು ತಾ 1 ವರ್ಷ ಕೊಡ್ತಾ ಇದ್ದಾರೆ, ಅದಕ್ಕೆ ಮೇಲೆ ಕೊಡ್ತಾ ಇಲ್ಲ, ಒಂದೇ ವರ್ಷ. ಸೊ ಪಾರ್ಮಿದಲ್ಲಿ ಅವ್ರು ಹೇಳುವುದು ದಾನ ಕೊಡಿನ. ದಾನ ಕೊಡುವಾಗ ನಮ್ಮ ಮನಸ್ಥಿತಿ ಯಾವ ಥರ ಇರಬೇಕು ಅನ್ನೋ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ ಬುದ್ಧರವರು. ನಾವು ಸುಮ್ಮನೆ ಕೀ ಕೊಟ್ಬಿಟ್ಟು ನನ್ನಲ್ಲಿ ದುಡ್ಡಿದೆ, ನಿಮ್ಮಲ್ಲಿ ದುಡ್ಡಿಲ್ಲ ಪಾಪ, ಇಂದ ಕೀ ತಗೊಂಡೋಗಿ ಅನ್ನೋದು ದಾನ ಅಲ್ಲ, ಅದು ನಾವೇ ನಮಗೆ ಮಾಡುವ ಅನ್ಯಾಯ. ದಾನ ಕೊಡುವಾಗ ಮೈಂಡ್ ಸೆಟ್ ಯಾವ ಥರ ಇರಬೇಕು? ಸಮಾಜದಲ್ಲಿ ನೀವೆಲ್ಲರೂ ಸೇರಿ ನಾನು ಈ ಸ್ಟೇಜ್ ಬರಲಿಕ್ಕೆ ನೀವೆಲ್ಲರೂ ಒಂದು ಕಾರಣಕರ್ತರು. ನಾನು ಇವತ್ತೊಂದು ಉದ್ಯಮಿ ಇದ್ದೀನಿ, ಒಂದು ಹೋಟೆಲ್ ಮಾಲೀಕರಾಗಿದ್ದೀನಿ, ಅಲ್ಲಲ್ಲಿ ಪ್ಲೇಟ್ ವಾಶ್ ಮಾಡುವ ಕಾಂಟ್ರಿಬ್ಯೂಷನ್ನಲ್ಲಿ ನೀವು ತಾವು ಮಾಲೀಕರಾಗಿದ್ದೀರ. ಔಟ್ಸೈಡ್ ಇರುವ ವಾಚ್ಮ್ಯಾನ್ ಕಾಂಟ್ರಿಬ್ಯೂಷನ್ನಲ್ಲಿ ತಾವು ಮಾಲೀಕರಾಗಿದ್ದೀರಿ. 100% ತಮ್ಮ ಕಾಂಟ್ರಿಬ್ಯೂಷನ್ ಇದೆ. ಇವರೆಲ್ಲರೂ ಸೇರಿದಕ್ಕೂ ನಾವು ಮಾಲೀಕರಾಗಿದ್ದೀವಿ. ಅದೇ ಥರ ಕೃಷ್ಣಮೂರ್ತಿ ಅವರು, ನಾನು ಒಂದು ಸರ್ಕಾರ ಕೆಲಸಕ್ಕೆ ಬಂದಿದ್ದೀವಿನ, ಯಾರೋ ಹಾನೆಸ್ಟ್ ಆಗಿ ಎಥಿಕಲ್ ಆಗಿ ಗೌರ್ಮೆಂಟ್ ಶಾಲೆಯಲ್ಲಿ ಟೀಚರ್ ಒಬ್ಬರು ನಮಗೆ ಹೇಳಿಕೊಟ್ಟಿದ್ದಾರೆ ಪಾಠ. ಅವರವತ್ತು ಪ್ರೈವೇಟ್ ಸ್ಕೂಲ್ಗೆ ಹೋಗಿಲ್ಲ. 50 ಲಕ್ಷ 1 ಕೋಟಿ ದುಡ್ಡು ತೊಗೊಂಡ್ಬಿಟ್ಟು ನಾನು ದೊಡ್ಡ ಒಂದು ಟೀಚರು, ನಾನು ಇವ್ರಿಗೆಲ್ಲ ಹೇಳಿಕೊಡಲ್ಲ, ನಾನು ಸಣ್ಣ ಗ್ರಾಮದಲ್ಲಿ ಹುಟ್ಟಿದವರು. ಅಲ್ಲಿ ಒಂದು ಟೀಚರು ಅವ್ರಿಗೆ ಸಿಕ್ಕುವ 6,000 ಸಂಬಳ ತಗೊಂಡು ಹಾನೆಸ್ಟ್ ಆಗಿ ಎಥಿಕಲ್ ಆಗಿ ಗೌರ್ಮೆಂಟ್ ಶಾಲೆಯಲ್ಲಿ ಪಾಠ ಮಾಡಲಿಕ್ಕೆ ನಮಗೆ ಅವಕಾಶ ಸಿಕ್ಕಿತ್ತು. ನಾವೆಲ್ಲರೂ ಕೂಡ ಗೌರ್ಮೆಂಟ್ ಬಸ್ನಲ್ಲಿ ಹೋಗಿದ್ದೀವಿ. ಯಾಕೆನಾ ಸರ್ಕಾರ ನಮಗೂ ಫ್ರೀ ಪಾಸ್ ಕೊಟ್ಟಿದ್ದಾರೆ, ಅವತ್ತು ಸಬ್ಸಿಡೈಸ್ಡ್ ಪಾಸ್, ಅದರಲ್ಲಿ ಹೋಗಿದ್ದೀವಿ. ಆಮೇಲೆ ನಮ್ಮ ಸೊಸೈಟಿಯಲ್ಲಿ ವಾತಾವರಣ ಚೆನ್ನಾಗಿರಲಿಕ್ಕೆ ನಮಗೆ ಓದಲಿಕ್ಕಾಗಿತ್ತು. ತಾವು ನೋಡಿದಿರ, ನಾವು ಒಬ್ಬೊಬ್ಬರು ಮಾಡುವ ಸಾಧನೆಗೆ ಹಿಂದೆ 1,000 ಜನ ಇದ್ದಾರೆ. ವಿಚ್ ಮೀನ್ಸ್ ನಾವು ವಾಪಸ್ ಒಂದು ಸ್ಟೇಜ್ ಬಂದ ಮೇಲೆ ನಾವು ಅವರು ಕಾಂಟ್ರಿಬ್ಯೂಷನ್ ಮಾಡಲೇಬೇಕು. ಅದು ನಿಯತಿ, ಅದು ಬುದ್ಧ ಅವರು ಹೇಳುವ ಪಾರ್ಮಿ. ಅದು ನಮ್ಮ ವರ್ಲ್ಡ್ನಲ್ಲಿರುವ ಯೂನಿವರ್ಸಲ್ ಲಾ ಆಫ್ ಟ್ರೂತ್, ನಮ್ಮ ಉಲಗದಲ್ಲಿ ಇರುವ ಸತ್ಯ. ಅದು ಆ ಪ್ರಕಾರ ನಾವಿವತ್ತೊಬ್ಬರಿಗೆ ಹೆಲ್ಪ್ ಮಾಡಿದ್ದೀವಿ ಅಷ್ಟೇ. ಅದು ಬಿಟ್ಟು ಬೇರೆ ಯಾವ ಪ್ರಕಾರಕ್ಕೂ ನಾವು ಇಮ್ಮೊಬ್ಬರಿಗೆ ದಾನ ಕೊಟ್ಟಿಲ್ಲ. ಸೊ ಈ ಮೈಂಡ್ ಸೆಟ್ ನಮ್ಮ ಎಲ್ಲರೂ ಕೂಡ ಬರಬೇಕು. ಸ್ಪೆಷಲಿ ಯಾರಲ್ಲಿ ದುಡ್ಡಿದೆ ನಾವು ಇನ್ನೊಬ್ಬರಿಗೆ ಕಾಂಟ್ರಿಬ್ಯೂಟ್ ಮಾಡಬೇಕು. ಯಾಕೆಂದರೆ ನಾವೆಲ್ಲ ಕಂಫರ್ಟಬಲಿ ಕಾರ್ನಲ್ಲಿ ಬರಲಿಕ್ಕೆ ದೇವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಸಾಮಾನ್ಯ ಮನುಷ್ಯಕ್ಕೆ ಎಷ್ಟು ಒಂದು ಕಷ್ಟದಲ್ಲಿ ಅವ್ರು ಇರಬೇಕು, ಇದು ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ನಾವು ಅರ್ಥ ಮಾಡಿಲ್ಲ ಏನಾಗ್ತದೆ, ಸಮಾಜದಲ್ಲಿ ನಮ್ಮ ಸಕ್ಸಸ್ ಕಾಂಟ್ರಿಬ್ಯೂಟ್ ಮಾಡಿದ ಎಲ್ಲರಿಗೂ ನಾವು ಅನ್ಯಾಯ ಮಾಡ್ತೀವಿ ಅನ್ನ ಅರ್ಥ. ಸೊ ಆ ವಿಷಯದಲ್ಲಿ ಪಾರ್ಮಿ, ತಾವು ಮಾಡುವ ಒಳ್ಳೆತನದಲ್ಲಿ ತಮಗೂ ಒಳ್ಳೆ ಆಗ್ತದೆ. ಇದು ಬುದ್ಧ 2,500 ವರ್ಷಕ್ಕೆ ಹಿಂದೆ ಹೇಳಿದ್ದಾರೆ. ಯೂನಿವರ್ಸಲ್ ಲಾ ಆಫ್ ಟ್ರೂತ್, ನಮ್ಮ ಭೂಮಿಯಲ್ಲಿ ನಿಜ ಏನೇನು ಹೇಳಿದಿರನ್ನ ಒಂದು 5-6 ನಿಜ ಇದೆ. ಇನ್ನೊಬ್ಬರು ತೊಂದರೆ ಕೊಡಬಾರದು, ಸುಳ್ಳು ಹೇಳಬಾರದು, ನಮ್ಮಲ್ಲಿ 4 ಜನಕ್ಕೆ ಒಳ್ಳೆಯದು ಮಾಡಬೇಕು. ಇದು ಒಂದು ಮುಸಲ್ಮಾನಕ್ಕೂ ಇದೇ ಸತ್ಯ, ಹಿಂದೂ ಅವ್ರಿಗೆ ಇದೇ ಸತ್ಯ, ಕ್ರಿಶ್ಚಿಯನ್ ಅವ್ರಿಗೆ ಇದೇ ಸತ್ಯ, ಜೈನ್ ಅವ್ರಿಗೆ ಇದೇ ಸತ್ಯ. ಈ ಸತ್ಯ ಚೇಂಜ್ ಆಗಲ್ಲ, ಇದು ಯೂನಿವರ್ಸಲ್ ಸತ್ಯ. ಸೊ ಆ ಸತ್ಯ ಪ್ರಕಾರ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ನಾನು ಇವತ್ತು ಇನ್ನೊಬ್ಬರಿಗೆ ಕಾಂಟ್ರಿಬ್ಯೂಷನ್ ಮಾಡ್ತೇನೆ. ಈ ವೇದಿಕೆ ಬಿಟ್ಟು ಹೋಗುವಾಗ ತಾವೆಲ್ಲರೂ ಕೂಡ ಇನ್ನೊಂದು ಹೇಳಬೇಕು, ನಾನು ಇನ್ನೊಬ್ಬರಿಗೆ ಉಪತ್ತರ ಕೊಡಲ್ಲ, ನನ್ನಲ್ಲಿ 4 ಜನಕ್ಕೆ ಒಳ್ಳೆಯದು ಮಾಡ್ತೀನಿ. ನಾನು ನನ್ನ ಸ್ಟ್ರೆಂತ್ ಐಡೆಂಟಿಫೈ ಮಾಡ್ತೀನಿ. ಸುಮ್ಮನೆ ನಾನು ಹುಟ್ಟಿದ್ದೀನಿ, ಬೆಳೆಸ್ತಾ ಇದ್ದೀನಿ, 35 ವರ್ಷ ಆಯಿತು, 50 ವರ್ಷ ಆಯಿತು, 70 ವರ್ಷ ತೀರಿ ಹೋಗ್ತೀನಿ, ಆ ಥರ ಇಲ್ಲ. ದೇವರು ತಮಕು DNAದಲ್ಲಿ ಒಂದು ಪ್ರೋಗ್ರಾಮ್ ಚಿಪ್ ಇಟ್ಟು ಕೆಳಗಡೆ ಕಳಿಸಿದ್ದಾರೆ. ಆ ಪ್ರೋಗ್ರಾಮ್ ತಾವು ಹುಡುಕ್ಬೇಕು, ತಾವು ಯಾರು, ಎದಿನಲ್ಲಿ ತಾವು ಶೈನ್ ಮಾಡ್ತೀರ, ಎದಿನಲ್ಲಿ ತಮ್ಮಲ್ಲಿ ಜನಕ್ಕೂ ಸಂತೋಷ ಸಿಗ್ತದೆ. ನಾಟ್ಯದಲ್ಲಿ ಸಿಗ್ಬೋದು, ಗೌರ್ಮೆಂಟ್ ಸರ್ಕಾರ ಸರ್ವಿಸ್ನಲ್ಲಿ ಸಿಗ್ಬಹುದು, ಯಾವ ವಿಷಯದಲ್ಲಿ ಸಿಗ್ಬೋದು. ದಯವಿಟ್ಟು ಯುವಕರು ಯಾರಿದ್ದಾರೆ, ಸ್ಟ್ರೆಂತ್ ಐಡೆಂಟಿಫೈ ಮಾಡಿ ಆ ಫೀಲ್ಡ್ನಲ್ಲಿ ಹೋಗಿ ತಾವು ಚಾಲೆಂಜ್ ಮಾಡಬೇಕು ನನ್ನ ವಿನಂತಿ.